ಹಾಯ್, ಈ ಗಿಡನ ನೀವು ನೋಡಿದ್ದೀರಾ? ಇದನ್ನು ದೊಡ್ಡ ಪತ್ರೆ ಅಂತ ಹೇಳ್ತಾರೆ. ಇದನ್ನು ಮನೇಲಿ ಪಾಟಲ್ಲಿ ಕೂಡ ಆರಾಮವಾಗಿ ಬೆಳೆಸ್ಬೋದು. ಇದರಿಂದ ಇವತ್ತು ಒಂದು ಸ್ವಾದಿಷ್ಟಕರವಾದ ರುಚಿಯಾದ ಅಡುಗೆನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮಳೆಗಾಲ ಶುರು ಆಗ್ತಾ ಇದ್ದಂಗೆ ನೆಗಡಿ, ಕೆಮ್ಮು, ಸ್ಕಿನ್ ಇನ್ಫೆಕ್ಷನ್ನು ಈ ಥರ ಒಂದಲ್ಲ ಒಂದು ಸಣ್ಣ ಪುಟ್ಟ ಕಾಯಿಲೆಗಳು ಶುರು ಆಗ್ತಾನೆ ಇರುತ್ತೆ. ಅದಕ್ಕೆ ಪರಿಹಾರ ನೀವು ಮನೆಯಲ್ಲೇ ಮಾಡ್ಕೋಬೋದು. ಈ ಒಂದು ಹೋಮ್ ರೆಮಿಡಿನ ನೀವು ಟ್ರೈ ಮಾಡಿ ನೋಡಿ. ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಇದರಿಂದ ಪರಿಹಾರ ಸಿಗುತ್ತೆ. ಇದು ನಮ್ಮ ಅಜ್ಜಿ ಅಮ್ಮ ಮಾಡ್ತಾ ಇದ್ದಂಥ ಟ್ರೆಡಿಷ್ನಲ್ ರೆಸಿಪಿ. ಮಳೆಗಾಲದಲ್ಲಾಗಿರ್ಬೋದು, ಚಳಿಗಾಲದಲ್ಲಾಗಿರ್ಬೋದು, ಈಗಲೂ ಕೂಡ ನಮ್ಮ ಮನೇಲಿ ವಾರಕ್ಕೆ 3 ದಿವಸ ಈ ಅಡುಗೆನ ಮಾಡ್ತೀನಿ. ಒಂದು 8ರಿಂದ 10 ಎಲೆನ ತೊಗೊಂಬಂದು ಅದನ್ನು ಚೆನ್ನಾಗಿ ತೊಳೆದು ಸಣ್ಣದಾಗಿ ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಜೊತೆಗೆ ಒಂದು 4ರಿಂದ 5 ಕರಿಬೇವು ಸೊಪ್ಪನ್ನು ಕೂಡ ತೊಗೊಂಡಿದ್ದೀನಿ. ಒಂದು 2 ಹಸಿಮೆಣಸಿನ್ಕಾಯಿನ ಸೀಳಿ ತೆಗೆದಿಟ್ಕೊಂಡಿದ್ದೀನಿ. ಒಂದು ಕಪ್ಪು ಕೊಬ್ಬರಿಯನ್ನು ತೊಗೊಂಡಿದ್ದೀನಿ. ಈಗ ಬನ್ನಿ ಹೆಂಗೆ ಮಾಡೋದು ಅಂತ ನೋಡೋಣ. ಒಂದು ಒಲೆ ಮೇಲೆ ಪ್ಯಾನನ್ನು ಇಟ್ಟು 1 ಸ್ಪೂನ್ ತುಪ್ಪನ ಹಾಕಿ, 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಮೆಣಸು, ಕರಿಬೇವು, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಇಂಗು, ಅರಿಶಿನ ಹಾಕಿ ಸ್ವಲ್ಪ ಈ ಥರ ಫ್ರೈ ಮಾಡ್ಕೋಬೇಕಾಗುತ್ತೆ. ಅದೇ ತುಪ್ಪದಲ್ಲಿ ಈ ನಾವು ಕಿತ್ತು ಹೆಚ್ಚಿಟ್ಕೊಂಡಿರುವಂಥ ದೊಡ್ಡ ಪತ್ರೆ ಎಲೆನೂ ಕೂಡ ಹಾಕಿ 1ರಿಂದ 2 ನಿಮಿಷ ಬಾಡಿಸ್ಕೋಬೇಕಾಗುತ್ತೆ. ನೆಕ್ಸ್ಟ್ ಇದಕ್ಕೆ ಒಂದು ಅರ್ಧ ಬಟ್ಲಷ್ಟು ಹಸಿ ಕೊಬ್ಬರಿಯನ್ನು ಕೂಡ ಹಾಕಿ 1-2 ನಿಮಿಷ ಇದನ್ನು ಬಾಡಿಸ್ಕೊಂಡು ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಈಗ ತಣ್ಣಗಾಗಿದೆ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಚಟ್ನಿ ಹದಕ್ಕೆ ರುಬ್ಕೊತಾ ಇದ್ದೀನಿ. ನಾನು ಇದಕ್ಕೆ ಬೆಳ್ಳುಳ್ಳಿನ ಹಾಕಿಲ್ಲ. ಬೆಳ್ಳುಳ್ಳಿನ ಇಷ್ಟಪಡೋರು ಅದನ್ನು ಕೂಡ ಒಗ್ಗರಣೆಯಲ್ಲಿ ಹಾಕಿ ಬಾಡಿಸಿ ಇದ್ರ ಜೊತೆಗೆ ರುಬ್ಕೋಬೋದು. ಈಗ ರುಬ್ಗಿರೋ ಅಂಥ ಪೇಸ್ಟ್ ರೆಡಿಯಾಗಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಕಪ್ಪಷ್ಟು ಮೊಸರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಹಾಗೆ ಒಂದು ಸಾಸಿವೆ, ಇಂಗು, ಕರಿಬೇವು, ಒಣಮೆಣಸಿನ್ಕಾಯಿ ಒಗ್ಗರಣೆ ಕೊಟ್ಟರೆ ಆಹಾ, ಅದ್ಭುತವಾಗಿರುವಂಥ ರುಚಿಯಾದ ತಂಬುಳಿ ರೆಡಿ ಆಗುತ್ತೆ. ಈ ಥರ ದೊಡ್ಡ ಪತ್ರೆ ತಂಬುಳಿನ ನೀವು ಕೂಡ ಟ್ರೈ ಮಾಡಿ ತಿಂದು ಆರೋಗ್ಯವಾಗಿರಿ. ಹಾಗೆ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.